ಸ್ನೇಹಿತರ ವೆಲ್ಕಮ್ ಬ್ಯಾಕ್ ಟು ಮಹಿ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ ಅನ್ನಭಾಗ್ಯ ಯೋಜನೆಯ ಮತ್ತೊಂದು ಅಪ್ಡೇಟ್ಗೆ ತಮಗೆಲ್ಲರಿಗೂ ಸಹ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಆದ್ರೆ ಇದೆ, ಅದರ ಬಗ್ಗೆ ತಿಳಿತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ, ಅಂಡ್ ಹಾಗೇನೂ ಸಹ ಎಲ್ಲರೂ ಹೋಗಿ ಈಗಲೇ ತಪ್ಪದೆ ಲೈಕ್ ಅನ್ನ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಎಲ್ಲರೂ ಸಹ ಈಗ ಹೋಗಿ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡು ಮುಂದೆ ಬರುವಂತಹ ಎಲ್ಲಾ ರೀತಿಯ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅನ್ನ ಪಡ್ಕೊಳ್ಳಿ. ಈಗಾಗಲೇ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರುವ ನಿಮ್ಗೆಲ್ರಿಗೂ ಸಹ ಥ್ಯಾಂಕ್ ಯು ಸೋ ಮಚ್. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ನೀವು ಈಗಾಗಲೇ ಸಹ ಕೇಳ್ತಿದ್ರೆ ಅಲ್ವಾ, ಅಕ್ಕಿ ಬದಲಿಗೆ ಹಣ ಸೆಪ್ಟೆಂಬರ್ ತಿಂಗಳದು ಯಾರಿಗೆಲ್ಲ ಬಂದಿದೆ, ಯಾರಿಗೆಲ್ಲ ಬಂದಿಲ್ಲ, ಇಷ್ಟಕ್ಕೂ ಸಹ ಅದು ಯಾವಾಗ ಬರುತ್ತೆ, ಅದರ ಸ್ಟೇಟಸ್ ಅನ್ನ ಯಾವ ರೀತಿ ಚೆಕ್ ಮಾಡೋದು ಏನು ಅಂತ ಕೇಳ್ತಿದ್ರೆ ಅಲ್ವಾ, ಇದೆಲ್ಲರೂ ಸಹ ಸಂಪೂರ್ಣವಾಗಿ ತಿಳಿತಾ ಹೋಗೋಣ. ನೋಡಿ, ಮೊದಲಿಗೆ ಸೆಪ್ಟೆಂಬರ್ ತಿಂಗಳದು ಅಕ್ಕಿ ಬದಲಿಗೆ ಹಣ ಯಾರಿಗೆಲ್ಲ ಬರುತ್ತೆ ಅನ್ನೋದನ್ನ ನೀವು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಅಂದ್ರೆ, ನೋಡಿ ನಾನು ನಿಮ್ಗೊಂದು ಲಿಂಕ್ ಅನ್ನ ಪ್ರೊವೈಡ್ ಮಾಡಿರ್ತೀನಿ. ಈ ಒಂದು ಲಿಂಕು ಟಾಪ್ ಕಮೆಂಟ್ ಬಾಕ್ಸ್ ಅಂಡ್ ಹಾಗೇನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ್ದ ಆದ್ಮೇಲೆ ಇಲ್ಲಿ ನೋಡಿ ನಿಮ್ಗೆ 3 ಡಾಟ್ಸ್ ಮೇಲೆ ಪ್ರೆಸ್ ಮಾಡ್ಬೇಕಾಗುತ್ತೆ. ಇಲ್ಲಿ 3 ಡಾಟ್ಸ್ ಶೋ ಆಗ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ದ ಆದ್ಮೇಲೆ ನಿಮ್ಗೆ ಇಲ್ಲಿ ನೋಡಿ ಈ ಸ್ಥಿತಿ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಈ ಒಂದು ಈ ಸ್ಥಿತಿ ಅಂತ ಒಂದು ಆಪ್ಷನ್ ಕಾಣಿಸ್ತಿರುತ್ತಲ್ವಾ, ಈ ಒಂದು ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ನೋಡಿ ಇಲ್ಲಿ DBT ಸ್ಥಿತಿ ಅಂತ ಇದೆ. ಓಕೆನಾ, ನಿಮ್ಗೆ ಇಲ್ಲಿ DBT ಸ್ಥಿತಿ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ್ದ ಆದ್ಮೇಲೆ ನಿಮ್ಗೆ ನೀವು ಯಾವ ಡಿಸ್ಟ್ರಿಕ್ ಅವರು ಅನ್ನೋದನ್ನ ನೀವು ಇಲ್ಲಿ ನೋಡ್ಕೋಬೇಕು. ಬೆಂಗಳೂರು ಅರ್ಬನ್ ರೂರಲ್ ಸಿಟಿ ಆಗಿದ್ರೆ ನಿಮ್ಮ ಮೇಲೆ ಕ್ಲಿಕ್ ಮಾಡ್ಕೋಬೇಕು, ಅಥವಾ ಇಲ್ಲಿ ನಿಮ್ಗೆ ಡಿಸ್ಟ್ರಿಕ್ಸು ಇಲ್ಲೇನೂ ಸಹ ಒಂದು ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ. ನೋಡಿ ನಮ್ದು ಕೋಲಾರ ಡಿಸ್ಟ್ರಿಕ್ಟು, ನಾನು ಈ ಒಂದು ಲಿಂಕ್ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡ್ಕೊಂಡಿದ್ದ ಆದ್ಮೇಲೆ ನೋಡಿ, ಕ್ಲಿಕ್ ಮಾಡ್ಕೊಂಡಿದ್ದ ಆದ್ಮೇಲೆ ಇಲ್ಲಿ ಕೆಳಗಡೆ ಹೋಗ್ತಾ ಹೋದ್ರೆ ನಿಮ್ಗೆ ಸ್ಕ್ರೋಲ್ ಮಾಡ್ತಾ ಹೋಗಿ ಸ್ಟೇಟಸ್ ಆಫ್ DBT ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಈ ಒಂದು ಸ್ಟೇಟಸ್ ಆಫ್ DBT ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ ನಿಮ್ಗೆ ಸೆಲೆಕ್ಟ್ ಇಯರ್ ವರ್ಷ ಅದು 2023 ಸೆಲೆಕ್ಟ್ ಆಗಿರುತ್ತೆ. ಹಣ ನೆಕ್ಸ್ಟ್ ಮಂತ್ ನಿಮ್ಗೆ ಜುಲೈದ ಅಮೌಂಟ್ ಬಂದಿದೆ, ಆಗಸ್ಟ್ ಬಂದಿದೆ. ಈಗ ನಿಮ್ಗೆ ಬಂದಿರುವಂತಹ ಗುಡ್ ನ್ಯೂಸ್ ಏನು ಅಂತ ಅಂದ್ರೆ, ಸೆಪ್ಟೆಂಬರ್ ತಿಂಗಳದು ಅಪ್ಡೇಟ್ ಆಗಿದೆ. ಓಕೆನಾ, ನೀವು ನಿಮ್ಮ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಸೆಪ್ಟೆಂಬರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೆಪ್ಟೆಂಬರ್ ಅಂತ ಕ್ಲಿಕ್ ಮಾಡ್ಕೊಂಡಿದ ಆದ್ಮೇಲೆ RC ನಂಬರ್ ಅಂತ ಬರುತ್ತೆ. ಇಲ್ಲಿ ಈಗ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಅನ್ನಾದ್ರೆ ನೀವು ಎಂಟರ್ ಮಾಡಬೇಕಾಗುತ್ತೆ. ನಾನು ಸಹ ನಾನೊಂದು ರೇಷನ್ ಕಾರ್ಡ್ ನಂಬರ್ ಅನ್ನ ಎಂಟರ್ ಮಾಡ್ತೀನಿ. ಎಲ್ಲರೂ ಸಹ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಅನ್ನ ಕರೆಕ್ಟ್ ಆಗಿ ಎಂಟರ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ನಂಬರ್ ಅನ್ನ ಎಂಟರ್ ಮಾಡಿದ ಆದ್ಮೇಲೆ ನೆಕ್ಸ್ಟ್ ನಿಮ್ಗೆ ಕೆಳಗಡೆ ಒಂದು ಕೋಡ್ ಕೊಟ್ಟಿರುತ್ತೆ, ಆ ಒಂದು ಕೋಡನ್ನ ಕಾಪಿ ಪೇಸ್ಟ್ ಅಂದ್ರೆ ಆ ಒಂದು ಕೋಡನ್ನ ನೀವು ಅಲ್ಲಿ ಜಸ್ಟ್ ಎಂಟರ್ ಮಾಡಿ ಗೋ ಅಂತ ಕೊಡಬೇಕಾಗುತ್ತೆ. ಓಕೆನಾ, ಈಗ ನೆಕ್ಸ್ಟ್ ನಾನು ಸಹ ನೋಡಿ ಕ್ಯಾಪ್ಚಾ ಅನ್ನ ಕೊಟ್ಟಿರ್ತಾರೆ, ಆ ಕ್ಯಾಪ್ಚಾ ಅನ್ನ ಎಂಟರ್ ಮಾಡ್ಕೊಳ್ಳಿ. ನೋಡಿ ನೀವು ಕ್ಯಾಪ್ಚಾ ಅನ್ನ ಎಂಟರ್ ಮಾಡಿ ಗೋ ಅಂತ ಕೊಟ್ಟಿದ್ದ ಆದ್ಮೇಲೆ ಇಲ್ಲಿ ನಿಮ್ಗೆ ಈ ರೀತಿ ಆದ್ರೆ ಒಂದು ಸ್ಕ್ರೀನ್ ಮಾತ್ರ ಬರುತ್ತೆ. ನಿಮ್ಗೆ ಈ ರೀತಿ ಒಂದು ಡಿಸ್ಪ್ಲೇ ಆಗುತ್ತೆ. ಎಡ್ ಆಫ್ ದಿ ಫ್ಯಾಮಿಲಿ ನೇಮ್ ಆನ್ ಮೆಂಬರ್ UID ಮೆಂಬರ್ಸ್ ಕೌಂಟು ಕಾರ್ಡ್ ಟೈಪ್ ಎಲಿಜಿಬಲ್ ಕ್ವಾಂಟಿಟಿ ಅಮೌಂಟ್. ಓಕೆನಾ, ಇಲ್ಲಿ ಗೊತ್ತಾಗುತ್ತೆ ಇಲ್ಲಿ ಯಾರಿಗೆಲ್ಲ ಈ ರೀತಿ ತೋರಿಸುತ್ತೋ. ಓಕೆನಾ, ಇಲ್ಲಿ ಎಲಿಜಿಬಲ್ ಕ್ವಾಂಟಿಟಿ ಎಷ್ಟು ಅಮೌಂಟ್ ಯಾರಿಗೆಲ್ಲ ಇಲ್ಲಿ ಶೋ ಆಗ್ತಿರುತ್ತೋ ಅವರಿಗೆಲ್ಲಾನು ಸಹ ಸೆಪ್ಟೆಂಬರ್ ತಿಂಗಳದು ಅಕ್ಕಿ ಬದಲಿಗೆ ಹಣ ಆದ್ರೆ ಬರುತ್ತೆ. ಓಕೆನಾ, ಇನ್ ಕೇಸ್ ನೀವು ಇದನ್ನ ಚೆಕ್ ಮಾಡೋದಕ್ಕೆ ಹೋದಾಗ ನಿಮ್ಗೇನಾದ್ರೂ ಸಹ ಸೆಪ್ಟೆಂಬರ್ ತಿಂಗಳದಿಲ್ಲ ಅಂತಂದ್ರೆ ನಿಮ್ಗಾದ್ರೂ ಅಕ್ಕಿ ಬದಲಿಗೆ ಹಣ ಆದ್ರೆ ಬರೋದಿಲ್ಲ. ಓಕೆನಾ, ಇದು ಆಲ್ಮೋಸ್ಟ್ ಯಾರಿಗೆಲ್ಲ ಸೆಪ್ಟೆಂಬರ್ ತಿಂಗಳದು ನೀವು ನ್ಯಾಯಬೆಲೆ ಅಂಗಡಿಗೆ ಹೋದಾಗ ರೇಷನ್ ಯಾರಿಗೆಲ್ಲ 5 KG ಅಕ್ಕಿ ಅಷ್ಟೇ ಸಿಕ್ಕಿರುತ್ತೋ ಅವ್ರಿಗೆಲ್ರಿಗೂ ಸಹ ಅಕ್ಕಿ ಬದಲಿಗೆ ಹಣ ಬರುತ್ತೆ. ನೀವು ಈ ರೀತಿ ಆದ್ರೆ ಒಂದು ಸ್ಟೇಟಸ್ ಅನ್ನೋದ್ರೆ ಚೆಕ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಅಮೌಂಟ್ ಎಷ್ಟು ಬರುತ್ತೆ ಏನೋ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಅಂಡ್ ನೆಕ್ಸ್ಟ್ ನಿಮ್ಗೆ ಇಲ್ಲಿ ನೋಡಿ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇದೆ. ಓಕೆನಾ, ಇದು ಪಾವತಿ ಪ್ರಗತಿಯಲ್ಲಿದೆ. ಇನ್ನೂ ಸಹ ಸೆಪ್ಟೆಂಬರ್ ತಿಂಗಳದು ಪೇಮೆಂಟ್ ಇಸ್ ಪ್ರೋಗ್ರೆಸ್ ಅಂತ ಇದೆ. ಇದು ಅಪ್ಕಮಿಂಗ್ ಡೇಸ್ ಅಲ್ಲಿ ಅಂದ್ರೆ ಮುಂದೊಂದು ದಿನ ಅಂತ ಅಂದ್ರೆ ಈಗ ಒಂದು ನೆಕ್ಸ್ಟ್ 1 ವೀಕ್ ಒಳಗಡೆನೋ ಅಥವಾ ಒಂದು 3 ಡೇಸ್ ಆದ್ಮೇಲೆನೋ ಸೆಪ್ಟೆಂಬರ್ ತಿಂಗಳದ ಅಕ್ಕಿ ಬದಲಿಗೆ ಹಣ ಅಕೌಂಟ್ಗಳಿಗೆ ಬರೋದಕ್ಕೆ ಸಹ ಜಮಾ ಆಗುತ್ತೆ. ನೀವು ಬೇಕಿದ್ರೆ ಆಗ ಬಂದು ಇದೇ ರೀತಿ ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ ನಿಮ್ಗೆ ಅಲ್ಲಿ ಶೋ ಆಗುತ್ತೆ ಯಾವೊಂದು ಅಕೌಂಟ್ಗೆ ಹೋಗಿದೆ, ಯಾವೊಂದು ಡೇಟ್ಗೆ ಹೋಗಿದೆ ಅಂತ. ಅಂಡ್ ನೆಕ್ಸ್ಟ್ ಆಗಸ್ಟ್ ತಿಂಗಳ ಯಾರಿಗಾದ್ರೂ ಸಹ ಅಕ್ಕಿ ಬದಲಿಗೆ ಹಣ ಬಂದಿರಲಿಲ್ಲ ಅಂತಂದ್ರೆ ಹೋಗಿ ಈಗ ಒಂದು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ, ಅಕೌಂಟ್ಗಳಿಗೆ ಕ್ರೆಡಿಟ್ ಆಗಿದೆ. ಯಾಕಂತ ಅಂದ್ರೆ ನಾನು ಸಹ ನಮ್ದು ಏನಿದೆ ಈ ಒಂದು ಅಕ್ಕಿ ಬದಲಿಗೆ ಹಣ ಬರೋದು ನಮ್ಮ ಒಂದು ರೇಷನ್ ಕಾರ್ಡ್ಗೆ, ಇದ್ರದ್ದು ಆಗಸ್ಟ್ ತಿಂಗಳದು ನಮ್ದು ಪೇಮೆಂಟ್ ಇಸ್ ಪ್ರೋಗ್ರೆಸ್ ಅಂತ ಇತ್ತು, ಬಟ್ ನಾವು ಅದನ್ನ ಇನ್ನೂ ಸಹ ಚೆಕ್ ಮಾಡ್ಕೊಂಡಿರ್ಲಿಲ್ಲ. ಬಟ್ ಈ ಸೆಪ್ಟೆಂಬರ್ ತಿಂಗಳದು ಆಕ್ಟಿವೇಟ್ ಆದಾಗ ಆಗಸ್ಟ್ ತಿಂಗಳದು ಒಂದು ಚೆಕ್ ಮಾಡ್ಕೊಂಡಾಗ ಗೊತ್ತಾಯ್ತು ಆಗಸ್ಟ್ ತಿಂಗಳದನ್ನು ಸಹ ಅಕೌಂಟ್ಗೆ ಅಮೌಂಟ್ ಬಂದಿದೆ ಅಂತ, ಯಾವ ಅಕೌಂಟ್ಗೆ ಬಂದಿದೆ ಯಾವ ಡೇಟ್ಗೆ ಬಂದಿದೆ ಅನ್ನೋದು ಎಲ್ಲರೂ ಸಹ ಕ್ಲಿಯರ್ ಆಗಾದ್ರೆ ಈ ಒಂದು ವೆಬ್ಸೈಟ್ ಅಲ್ಲಿ ಶೋ ಆಗುತ್ತೆ. ಹಾಗಾಗಿ ನೀವು ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ DBT ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡು ನೀವು ತಿಳ್ಕೊಳ್ಳಿ. ಇವತ್ತಿನ ಅಪ್ಡೇಟ್ ಇಷ್ಟ ಆಗಿರುತ್ತೆ. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ ಟೇಕ್ ಕೇರ್ ಅಂಡ್ ಕೀಪ್ ವಾಚಿಂಗ್ ಮಹಿ ಅಪ್ಡೇಟ್ಸ್ ಫಾರ್ ಮೋರ್ ಅಪ್ಡೇಟ್ಸ್.